ಬಡತನ ಎಂದು ಅಡ್ಡಿಯಾಗಲ್ಲ ಎಂಬುದಕ್ಕೆ ಪ್ರಮುಖ ಸಾಕ್ಷಿ ಇಲ್ಲೊಬ್ಬ ಯುವತಿ. ಮನೆಯಲ್ಲಿ ನೂರಾರು ಕಷ್ಟಗಳಿದ್ದರೂ ಕೂಡ ಅವೆಲ್ಲವನ್ನ ಮೆಟ್ಟಿ ನಿಂತು ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದ್ದಾಳೆ. ರಾಯಚೂರು ಜಿಲ್ಲೆ ಸಿರ್ವಾರ ತಾಲೂಕಿನ ಬಲಟಗಿ ಗ್ರಾಮದ ಈ ಯುವತಿ ಶಾಂತಮ್ಮ ಬಾಲ್ಯದಲ್ಲಿ ಬಡತನವನ್ನ ಎದುರಿಸಿ ಬೆಳೆದವಳು. ಈಕೆಯು ಒಬ್ಬ ಬಡ ಕೃಷಿಕನಾದ ಬಸವರಾಜ್ ಮತ್ತು ಲಕ್ಷ್ಮಿ ಎಂಬ ದಂಪತಿಗಳ ಮಗಳಾಗಿ ಜನಿಸಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಅದೇ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಪೂರ್ಣಗೊಳಿಸಿದ್ದಾಳೆ. ಶಾಲಾ ಹಂತದಲ್ಲಿ ಇರುವಾಗಲೇ ಜನಪದ ಭಕ್ತಿ ಗೀತೆಗಳನ್ನ ಹಾಡುವ ಮೂಲಕ ಶಿಕ್ಷಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದಳು. ಈಗ ಮಾನ್ವಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಿರುವ ಈಕೆ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದಿದ್ದಾಳೆ. ಈಕೆಯ ಗಂಟಸಿರಿಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಈ ಯುವತಿಯು ಇದೀಗ ಎಲೆಮರೆ ಕಾಯಿಯಂತಾಗಿದ್ದಾಳೆ. ಏಕೆಂದರೆ ತನ್ನ ಪ್ರತಿಭೆ ತೋರಿಸಲು ಸೂಕ್ತವಾದ ಅವಕಾಶ ಸಿಗುತ್ತಿಲ್ಲ. ಕೇವಲ ಶಾಲಾ ಮತ್ತು ಕಾಲೇಜು ಶಿಕ್ಷಣ ಹಂತದಲ್ಲಿ ಮಾತ್ರ ತನ್ನಲ್ಲಿರುವ ಪ್ರತಿಭೆಯನ್ನ ಹೊರಹಾಕಲು ಸಾಧ್ಯವಾಗಿದೆ. ಸಂಗೀತ ಪ್ರಿಯರಿಗೆ ತನ್ನ ಧ್ವನಿಯ ಮೂಲಕ ಹಾಡುಗಳನ್ನ ಹಾಡಿ ಜನರ ಮೆಚ್ಚುಗೆ ಪಡೆದು ಸಮಾಜದಲ್ಲಿನ ಜನರು ಕೂಡ ಮೆಚ್ಚುವ ಹಾಗೆ ಮಾಡಬೇಕೆಂಬುದೇ ಇವರ ಧ್ಯೇಯೋದ್ದೇಶವಾಗಿದೆ. ಏಕೆಯು ತನ್ನ ಧ್ವನಿ ಮೂಲಕ ಸಾರ್ವಜನಿಕರನ್ನ ರಂಜಿಸಿ ಜನಮನ್ನಣೆ ಗಳಿಸಿದ್ದಾಳೆ. ಸಮಾಜದಲ್ಲಿ ಒಂದು ಉತ್ತಮವಾದ ವೇದಿಕೆ ಪಡೆದು ಅದರ ಮುಖಾಂತರ ಕುಟುಂಬಕ್ಕೆ ಸಹಾಯಕರಾಗಿ ನಿಲ್ಲಲು ತುದಿಗಾಲಲ್ಲಿ ನಿಂತಿದ್ದಾರೆ. ಅಷ್ಟೇ ಅಲ್ಲದೆ ಈ ಬಡ ಯುವತಿಯ ಪ್ರತಿಭೆಯನ್ನ ಹೊರಹಾಕಲು ಗ್ರಾಮಸ್ಥರು ಮತ್ತು ಸಂಗೀತ ಪ್ರಿಯರ ಸಹಾಯಕ್ಕಾಗಿ ಮನವಿ ಮಾಡಿದ್ದಾರೆ. ರಮೇಶ್ ಬಲಟಗಿ, ಚಾಮುಂಡಿ ನ್ಯೂಸ್, ಸಿರಿವಾರ.